ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ರಣಧೀರ ರಾಂಪುರ. ಇಂದು ನಾವು ಇತಿಹಾಸದ ಪಯಣಕ್ಕೆ ಹೋಗೋಣ. ದಕ್ಷಿಣ ಭಾರತದ ಅತ್ಯಂತ ವೈಭವಶಾಲಿ ಸಾಮ್ರಾಜ್ಯ ವಿಜಯನಗರ ಸಾಮ್ರಾಜ್ಯ. ಕ್ರಿಸ್ತಶಕ 1336ರಲ್ಲಿ ಹರಿಹರ ಮತ್ತು ಬುಕ್ಕರಾಯರು ಈ ಮಹಾ ಸಾಮ್ರಾಜ್ಯವನ್ನು ಸ್ಥಾಪಿಸಿದರು. ತುಂಗಭದ್ರಾ ನದಿಯ ತೀರದಲ್ಲಿದ್ದ ಹಂಪಿ ಆ ಕಾಲದ ವಿಶ್ವದ ಶ್ರೀಮಂತ ನಗರಗಳಲ್ಲಿ ಒಂದಾಗಿತ್ತು. ವಿಜಯನಗರ ಸಾಮ್ರಾಜ್ಯವನ್ನು ಒಟ್ಟು 4 ರಾಜವಂಶಗಳು ಆಳಿದವು. ಅವು ಯಾವುವು? ಅವರ ವಿಶೇಷತೆ ಏನು ನೋಡೋಣ. ವಿಜಯನಗರವನ್ನಾಳಿದ ಮೊದಲನೆಯ ರಾಜವಂಶ ಸಂಗಮ ರಾಜವಂಶ. ವಿಜಯನಗರ ಸಾಮ್ರಾಜ್ಯದ ಆರಂಭವೇ ಸಂಗಮ ರಾಜವಂಶದಿಂದ ಪ್ರಾರಂಭವಾಯಿತು. ಕ್ರಿಸ್ತಶಕ 1336ರಲ್ಲಿ 1ನೇ ಹರಿಹರ ಮತ್ತು 1ನೇ ಬುಕ್ಕರಾಯ ಈ ಸಾಮ್ರಾಜ್ಯವನ್ನು ಸ್ಥಾಪಿಸಿದರು. ಇವರಲ್ಲಿ ಪ್ರಮುಖರಾದ ರಾಜರುಗಳು 1ನೇ ಹರಿಹರ, 1ನೇ ಬುಕ್ಕರಾಯ, 2ನೇ ದೇವರಾಯ. ಈ ವಂಶದ ಕಾಲದಲ್ಲಿ ಸಾಮ್ರಾಜ್ಯದ ಭದ್ರ ನೆಲೆಯನ್ನು ನಿರ್ಮಾಣವಾಯಿತು. 2ನೆಯ ರಾಜವಂಶ ಶಾಳುವ ರಾಜವಂಶ. ಸಂಗಮ ವಂಶ ದುರ್ಬಲವಾದ ನಂತರ ಕ್ರಿಸ್ತಶಕ 1485ರಲ್ಲಿ ಶಾಳುವ ನರಸಿಂಹ ಅಧಿಕಾರಕ್ಕೆ ಬಂದರು. ಇವರಲ್ಲಿ ಪ್ರಮುಖರಾದ ರಾಜರು ಶಾಳುವ ನರಸಿಂಹ. ಈ ವಂಶ ಕಡಿಮೆ ಅವಧಿಗೆ ಮಾತ್ರ ಆಳಿದರೂ ಸಾಮ್ರಾಜ್ಯವನ್ನು ಉಳಿಸಲು ಮಹತ್ವದ ಪಾತ್ರ ವಹಿಸಿತು. 3ನೆಯ ರಾಜವಂಶ ತುಳು ವಂಶ. ಇದು ವಿಜಯನಗರದ ಅತ್ಯಂತ ಶಕ್ತಿಶಾಲಿ ರಾಜವಂಶ. ಕ್ರಿಸ್ತಶಕ 1505ರಿಂದ ಕ್ರಿಸ್ತಶಕ 1570ರವರೆಗೆ ಆಳಿತು. ಇವರಲ್ಲಿ ಪ್ರಮುಖರಾದ ರಾಜರುಗಳು ವೀರನರಸಿಂಹ, ಶ್ರೀಕೃಷ್ಣ ದೇವರಾಯ, ಅಚ್ಯುತ ದೇವರಾಯ. ಈ ಕಾಲದಲ್ಲಿ ವಿಜಯನಗರ ಸಾಮ್ರಾಜ್ಯ ತನ್ನ ಶಿಖರವನ್ನು ತಲುಪಿತು. 4ನೆಯ ರಾಜವಂಶ ಅರವಿಡು ರಾಜವಂಶ. ಕ್ರಿಸ್ತಶಕ 1570ರಿಂದ ಆರಂಭವಾದ ಈ ವಂಶ ತಾಳಿಕೋಟೆ ಯುದ್ಧದ ನಂತರ ಅಧಿಕಾರಕ್ಕೆ ಬಂತು. ಇವರಲ್ಲಿ ಪ್ರಮುಖರಾದ ರಾಜರು ತಿರುಮಲ ದೇವರಾಯ. ಈ ಕಾಲದಲ್ಲಿ ಸಾಮ್ರಾಜ್ಯ ನಿಧಾನವಾಗಿ ಕುಸಿತ ಕಂಡಿತು. ಹೀಗಾಗಿ ವಿಜಯನಗರ ಸಾಮ್ರಾಜ್ಯವನ್ನು ಆಳಿದ 4 ಪ್ರಮುಖ ರಾಜವಂಶಗಳು ಸಂಗಮ ರಾಜವಂಶ, ಶಾಳುವ ರಾಜವಂಶ, ತುಳು ರಾಜವಂಶ, ಅರವಿಡು ರಾಜವಂಶ. ಈ ಸಾಮ್ರಾಜ್ಯದ ಅತ್ಯಂತ ಪ್ರಸಿದ್ಧ ರಾಜ ಶ್ರೀಕೃಷ್ಣ ದೇವರಾಯ. ಅವರ ಆಡಳಿತದಲ್ಲಿ ವಿಜಯನಗರ ಸಾಮ್ರಾಜ್ಯ ಸುವರ್ಣಾಕ್ಷರದಲ್ಲಿ ಬರೆದಿತ್ತು. ಸೇನೆ, ಆರ್ಥಿಕತೆ, ಸಂಸ್ಕೃತಿ ಎಲ್ಲದಲ್ಲೂ ಪ್ರಭಾವ ಬೀರಿತ್ತು. ವಿಜಯನಗರ ಕೇವಲ ಯುದ್ಧಗಳಿಗಾಗಿ ಪ್ರಸಿದ್ಧ ಅಲ್ಲ. ಭವ್ಯ ದೇವಾಲಯಗಳು, ಅದ್ಭುತ ಶಿಲ್ಪಕಲೆ, ಬಲವಾದ ವ್ಯಾಪಾರ ವ್ಯವಸ್ಥೆ ಇವುಗಳ ಮೂಲಕ ವಿಶ್ವದ ಗಮನ ಸೆಳೆದಿತ್ತು. ಆದರೆ ಕ್ರಿಸ್ತಶಕ 1565ರಲ್ಲಿ ತಾಳಿಕೋಟೆ ಯುದ್ಧ, ಡಕ್ಕನ್ ಸುಲ್ತಾನರು ಒಟ್ಟಾಗಿ ದಾಳಿ ಮಾಡಿ ವಿಜಯನಗರ ಸೇನೆಯನ್ನು ಸೋಲಿಸಿದರು. ಇದರಿಂದ ಮಹಾ ಸಾಮ್ರಾಜ್ಯದ ಕುಸಿತ ಆರಂಭವಾಯಿತು. ವಿಜಯನಗರ ಸಾಮ್ರಾಜ್ಯವು ಭಾರತದ ಇತಿಹಾಸದ ಚಿನ್ನದ ಅಧ್ಯಾಯ. ದಕ್ಷಿಣ ಭಾರತದ ಹೆಮ್ಮೆ.
ಇಂತಹ ಇನ್ನಷ್ಟು ಇತಿಹಾಸದ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ವಂದನೆಗಳು. ನಾನು ನಿಮ್ಮ ರಣಧೀರ ರಾಂಪುರ.